ಗೀತಾ ಸಂಸಾರ ಸಂತೆಗೆ ಸ್ವಾಗತ. ತುಂಬಾನೇ ನೆಗಡಿ, ಶೀತ, ಕೆಮ್ಮು, ಮೂಗು ಕಟ್ಟೋದು, ಗಂಟಲು ಕಿರಿಕಿರಿ ಆಗೋದು ಮತ್ತು ಎದೆಯಲ್ಲಿ ಕಫ ಆಗೋದು, ಮೂಗಿಂದ ನೀರು ಸೋರ್ತಾನೇ ಇರುತ್ತೆ, ತಲೆ ಭಾರ ಆಗೋದು, ಹುಬ್ಬಿನ ಮಧ್ಯದಲ್ಲಿ ನೋವು, ತಲೆನೋವು, ಮೂಗು ಕಟ್ಟದಾಗ ಆಗ್ಬಿಡುತ್ತೆ, ಉಸಿರಾಡೋದಕ್ಕೆ ಆಗೋಲ್ಲ, ರಾತ್ರಿ ಮಲಗಿದಾಗಂತೂ ತುಂಬಾ ಕಷ್ಟ ಆಗುತ್ತೆ, ಹೇಗೆ ಮಲ್ಕೊಂಡ್ರು ನಿದ್ದೆನೇ ಬರೋದಿಲ್ಲ, ಅಷ್ಟು ತ್ರಾಸಾಗ್ತಾ ಇರುತ್ತೆ. ಶೀತ ಥಂಡಿ ಅಂತ ಹೇಳಿ ನಾವೇನೋ ಟ್ಯಾಬ್ಲೆಟ್ಸ್ ತೊಗೊತೀವಿ, ಅವಾಗೇನಾಗ್ಬಿಡುತ್ತೆ, ಶೀತ ಥಂಡಿ ಕಡಿಮೆ ಆಗಿಬಿಡುತ್ತೆ, ಆದರೆ ಕಫ ಹಣೆ ಹತ್ತಿರ ಮತ್ತು ಮೂಗಿನೊಳಗೆ ಕಟ್ಟಿಬಿಡುತ್ತೆ, ಉಸಿರಾಡಕ್ಕೆ ಹೋಗೋದಿಲ್ಲ. ಶೀತ ಥಂಡಿ ಬೇಗ ಕಡಿಮೆ ಆಗುತ್ತೆ, 2 ದಿವಸ 3 ದಿವಸದಲ್ಲೇ ಕಡಿಮೆ ಆಗುತ್ತೆ, ಆದರೆ ಮೂಗಿನಲ್ಲಿ ಕಫ ಎಲ್ಲ ಸಿಕ್ಕಾಕೊಂಡು ತಲೆನೋವೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಈ ಪ್ರಾಬ್ಲಮನ್ನು ಹೇಗೆ ಕಡಿಮೆ ಮಾಡ್ಕೊಳೋದು ಹೇಳಿ ನೋಡೋಣ. ಮತ್ತು ಇದಕ್ಕೊಂದು ನಾವು ಟ್ಯಾಬ್ಲೆಟ್ಸ್ ತೊಗೋಬೇಕು. ಆದರೆ ಇವತ್ತು ನಾನು ಹೇಳುವ ಮನೆಮದ್ದು ತುಂಬಾ ಸೂಪರ್ ಆದಂಥ ಉಪಯುಕ್ತವಾದಂಥ ಮನೆಮದ್ದಾಗಿದೆ. ಈ ಮನೆಮದ್ದನ್ನು ಮಾಡೋದ್ರಿಂದ ನಿಮಗೆ ಶೀತ, ಕೆಮ್ಮು, ನೆಗಡಿ, ತಲೆನೋವು, ಮೂಗು ಸೋರೋದು ಎಲ್ಲ ಕಡಿಮೆ ಆಗುತ್ತೆ. ಹಾಗಾದರೆ ಆ ಸೂಪರ್ ಆದಂಥ ಮನೆಮದ್ದು ಯಾವುದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನಿವಾಗ ಅಜ್ವಾನವನ್ನು ತೊಗೊಳ್ತಾ ಇದ್ದೀನಿ. 1 ಸ್ಪೂನ್ ಅಜ್ವಾನ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ನಾವು ಕರ್ಪೂರ ತಗೋಬೇಕು ನೋಡಿ. ಇಲ್ಲಿ ನಾನು ಪಚ್ಚ ಕರ್ಪೂರ ತಗೊಂಡಿದ್ದೀನಿ. ಇದು ಪ್ಯೂರ್ ಆದಂಥ ಕರ್ಪೂರ, ಇದನ್ನು ನಾವು ತಿನ್ಬೋದು, ಅಡುಗೆಯಲ್ಲೂ ಸಹಿತ ಇದನ್ನು ಉಪಯೋಗಿಸ್ತಾರೆ. ಈ ಕರ್ಪೂರವನ್ನು ಲ್ಯಾಬಲ್ಲಿ ಟೆಸ್ಟ್ ಮಾಡಿಬಿಟ್ಟು ಪ್ಯೂರ್ ಆದ ಕರ್ಪೂರ ಅಂತೇಳಿ ಅಥೆಂಟಿಕ್ ಆಗಿ ಇದನ್ನು ಘೋಷಣೆ ಮಾಡಿದ್ದಾರೆ. ಅಂದರೆ ಅಧಿಕೃತವಾಗಿ ಇದು ಒಳ್ಳೆ ಕರ್ಪೂರ, ಇದನ್ನು ಯೂಸ್ ಮಾಡಿದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಕೆಮಿಕಲ್ ಯುಕ್ತವಾದಂಥ ಕರ್ಪೂರ ಅಲ್ಲ ಅಂತೇಳಿ ಇದನ್ನು ಘೋಷಣೆ ಮಾಡಿರ್ತಾರೆ. ಇದನ್ನೇ ನಾವು ತಗೋಬೇಕು. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಮಾಮೂಲಿ ಕರ್ಪೂರಕ್ಕಿಂತ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಈ ಥರ ಮನೆಮದ್ದು ಮಾಡುವಾಗ ನಾವು ಈ ಪಚ್ಚ ಕರ್ಪೂರವನ್ನು ತಗೋಬೇಕು ನೋಡಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಸಿಂಥೆಟಿಕ್ ಕರ್ಪೂರ ಆಗಿರುತ್ತೆ. ಇದರಲ್ಲಿ ಇದು ಪ್ಯೂರ್ ಇರೋದಿಲ್ಲ, ಇದರಿಂದ ನಮಗೆ ಯಾವುದೇ ರೀತಿ ಉಪಯೋಗ ಇರೋದಿಲ್ಲ, ಮತ್ತು ಸ್ವಲ್ಪ ಇದರ ಹೊಗೆ ಜಾಸ್ತಿ ಇರುತ್ತೆ. ಇದು ತೊಗೊಂಡ್ರೆ, ಇದ್ರದ್ದು ಹೊಗೆ ತೊಗೊಂಡ್ರೆ ನಮಗೆ ಯಾವುದೇ ರೀತಿಯ ಲಾಭ ಇರೋದಿಲ್ಲ. ಆದ್ದರಿಂದ ನಾವು ಪ್ಯೂರ್ ಆದಂಥ ಪಚ್ಚ ಕರ್ಪೂರವನ್ನೇ ನಾವು ತೊಗೋಬೇಕು. ನೀವು ಅಂಗಡೀಲಿ ಹೋಗಿ ಕೇಳಿದಾಗ ಪ್ಯೂರ್ ಆದಂಥ ಕರ್ಪೂರ ಕೊಡ್ರಿ ಅಂದರೆ ನಿಮಗೆ ಕೊಡ್ತಾರೆ ಪಚ್ಚ ಕರ್ಪೂರ. ಸಾಧಾರಣವಾಗಿ ಕುಂಕುಮ ಅರಿಶಿನ ಅಂಗಡಿಲಿರುತ್ತೆ, ಗಂಧಿಗೆ ಅಂಗಡಿ ಅಂತೀವಲ್ಲ, ಅಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಆನ್ಲೈನಲ್ಲೂ ನಿಮಗೆ ಈ ಥರ ಪ್ಯೂರ್ ಆದಂಥ ಕರ್ಪೂರ ಸಿಗುತ್ತೆ. ಈ ಪಚ್ಚ ಕರ್ಪೂರ ಅಥವಾ ಪ್ಯೂರ್ ಆದಂಥ ಕರ್ಪೂರ ಅಂತೀವಲ್ಲ, ಇದನ್ನು ನಾನು 1 ಪೀಸ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಅಜ್ವಾನ ಜೊತೆಗೆ ನಾವು ಇದನ್ನು ನೈಸಾಗಿ ಪುಡಿ ಮಾಡ್ಕೋಬೇಕು. 1 ಸ್ಪೂನ್ ಅಜ್ವಾನ, ಸ್ವಲ್ಪ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ ಪುಡಿ ಮಾಡ್ಕೋಬೇಕು. ತರಿತರಿಯಾದ ಪೌಡ್ರ್ ಆದರೆ ಸಾಕು, ತುಂಬ ಏನು ಪೌಡ್ರ್ ಥರ ಆಗಬೇಕು ಅಂತ ಏನಿಲ್ಲ. ಇದು ತುಂಬ ಹಳೆಯ ಕಾಲದಿಂದ ಸಾಂಪ್ರದಾಯಿಕವಾಗಿ ರೂಢಿಸಿಕೊಂಡು ಬಂದಂಥ ಮನೆಮದ್ದಾಗಿದೆ ನೋಡಿ. ಇವಾಗ ಪುಡಿ ಆಯಿತು, ಇಷ್ಟಾದರೆ ಸಾಕು ನೋಡಿ. ಎಷ್ಟು ಗಮ್ಮನ್ನತ್ತೆ, ನಿಮಗೆ ಪೌಡ್ರ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಇಲ್ಲಿ ನಾನು ಒಂದು ಬೌಲಿಗೆ 1 ರಿಂದ 1.5 ಲೀಟ್ರ್ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಉಗುರು ಬೆಚ್ಚಕ್ಕಿಂತ ಜಾಸ್ತಿ ಇರಬೇಕು ನೀರು, ಸ್ವಲ್ಪ ಬಿಸಿ ಇರಬೇಕು, ತುಂಬ ಬಿಸಿ ಏನಲ್ಲ, ಸ್ವಲ್ಪ ಬಿಸಿ, ಆವಿ ನಿಮಗೆ ಬರಬೇಕು, ಆ ರೀತಿಯಲ್ಲಿರುವ ನೀರನ್ನು ನೀವು ಹಾಕ್ಕೋಬೇಕು ನೋಡಿ. ಬಿಸಿ ನೀರು ಅಂತಲೇ ನಾವು ಹೇಳ್ಬೋದು. ಇದಕ್ಕೆ ನಾವು ಪುಡಿ ಮಾಡಿಟ್ಟುಕೊಂಡಂಥ ಅಜ್ವಾನ ಮತ್ತು ಕರ್ಪೂರದ ಮಿಶ್ರಣವನ್ನು ಹಾಕೊಳ್ಳೋಣ ನೋಡಿ. ಬೇಗ ನೀವು ಫಾಸ್ಟಾಗಿ ನೀರಿಗೆ ಹಾಕಬೇಕು. ಹಾಕಿದ ತಕ್ಷಣ ನೀವು ಇದರ ಆವಿಯನ್ನು ನೀವು ಮೂಗಿನಿಂದ ತಗೋಬೇಕು. ನೀವು ಬೇಕಾದರೆ ಟವಲ್ಲು ಹೀಗೆ ತಲೆಗೆ ಹಾಕ್ಕೊಂಡು ಆ ಥರನಾದರೂ ನೀವು ಮಾಡ್ಬೋದು ನೋಡಿ. ಚಿತ್ರದಲ್ಲಿ ತೋರಿಸಿದಂತೆ ನೀವು ಟವಲ್ ಹಾಕ್ಕೊಂಡು ಸ್ಟೀಮ್ ತೊಗೊಂಡ್ರೆ ಫುಲ್ಲು ನಿಮಗೆ ಆವಿ ಎಲ್ಲೂ ಬೇರೆ ಕಡೆ ಹೋಗೋದಿಲ್ಲ, ಎಲ್ಲ ನಿಮಗೆ ಮೂಗಿಗೆ ಮತ್ತು ನಿಮ್ಮ ಹಣೆಗೆ, ಮುಖಕ್ಕೆ ಎಲ್ಲ ಬರುತ್ತೆ. ಅಂದರೆ ಶೀತ ಥಂಡಿ ಆದಾಗ ಇಡೀ ನಮ್ಮ ಫೇಸ್ ಸಹಿತ ಒಂಥರ ಸೆಳೆತಾ ಬರ್ತಾ ಇರುತ್ತೆ, ಅದಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಹೀಗೆ ನೀವು ಸ್ಟೀಮ್ ತೊಗೊಳ್ತಾ ಬಂದರೆ ನಿಮ್ಮ ಮೂಗು ಕಟ್ಟಿದರೆ ಮತ್ತು ಇನ್ಫೆಕ್ಷನ್ ಥರ ಮೂಗಲ್ಲಿ ಒಳಗಡೆ ಮತ್ತು ಹಣೆ ಹತ್ರ ಎಲ್ಲ ಆಗಿದರೆ, ಶೀತ ಒಂದೊಂದು ಸಲ ಇನ್ಫೆಕ್ಷನಿಂದನೂ ಆಗುತ್ತೆ, ಅಲರ್ಜಿಯಿಂದ ಆಗ್ತಾ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ ನಿಧಾನವಾಗಿ. ಮತ್ತು ಮೂಗೊಳಗಡೆ ಎಲ್ಲ ಕಂಪ್ಲೀಟಾಗಿ ಒಣಗ್ದಂಗೆ ಆಗಿಬಿಟ್ಟು ನಿಮಗೆ ಶೀತ ಬೇಗ ಕಡಿಮೆ ಆಗುತ್ತೆ, ಮತ್ತು ತಲೆನೋವು ಸಹ ಕಡಿಮೆ ಆಗುತ್ತೆ, ನಿಮಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಶೀತ ಜಾಸ್ತಿ ಆಗಿಬಿಟ್ಟು ಇಲ್ಲ
ಆಗಿ ಒಂದು 2 ದಿವಸ ಆದಮೇಲೆ ಮೂಗೊಳಗಡೆ ಎಲ್ಲ ಒಂಥರ ಮೂಗು ಕಟ್ಟಿರುತ್ತೆ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ ಅಂಥವರು ಸಹಿತ ಈ ಥರ ಮೆಥಡನ್ನು ಫಾಲೋ ಮಾಡೋದ್ರಿಂದ ರಿಲ್ಯಾಕ್ಸ್ ಆಗಿಬಿಟ್ಟು ಮೂಗೆಲ್ಲ ಫ್ರೀ ಆಗುತ್ತೆ. ನಿಮಗೆ ಎಲ್ಲಿ ಕಫ ಸೇರ್ಕೊಂಡಿರುತ್ತೋ ಹಣೆ ಮಧ್ಯ ಮತ್ತು ಮೂಗೊಳಗಡೆ ಎಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ಡೈಲಿ 2 ಟೈಮ್ಸ್ ಹೀಗೆ ಮಾಡಿ ಒಂದು 2 ನಿಮಿಷ ನೀವು ಈ ಥರ ಇದರದ ಹಬೆ ತೊಗೊಂಡ್ರೆ ಈ ವಿಧಾನವನ್ನು ಮಕ್ಕಳು ಮಾಡ್ಬೋದು. ಅಂದರೆ ತಾಯಂದಿರಿಗೆ ಗೊತ್ತಿರಬೇಕು, ಬಿಸಿನೀರಿರುತ್ತೆ, ಅವರು ಮಕ್ಕಳಿಗೆ ಅಂದರೆ 8 ವರ್ಷದ ಮೇಲ್ಪಟ್ಟ ಮಕ್ಕಳು ಮಾಡ್ಬೋದು ಅಷ್ಟೇ. ತಾಯಂದಿರು ಹುಷಾರಿಂದ ನಾಜೂಕಾಗಿ ಈ ಮೆಥಡನ್ನು ಮಕ್ಕಳಿಗೆ ನೀವು ಮಾಡಿಸ್ಬೋದು ಬೇಕಾದರೆ. ಇನ್ನು ಕೆಲವರಿಗೆ ಎದೆಯಲ್ಲಿ ಕಫ ಸೇರ್ಕೊಂಡಿರುತ್ತೆ, ಅಂದರೆ ಶ್ವಾಸಕೋಶದಲ್ಲಿ ನಾವು ಕಫ ಶೀತ ಜಾಸ್ತಿ ಆಗಿಬಿಟ್ಟು ಕಫ ಜಾಸ್ತಿ ಆಗಿರುತ್ತೆ, ಅಲ್ಲಿ ತುಂಬಾ ಕೆಮ್ಮು ಬರ್ತಾ ಇರುತ್ತೆ, ಅದು ಕ್ಲಿಯರ್ ಆಗ್ತಾ ಇರೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ಒಂದು ವೈಟ್ ಕಲರ್ ಕ್ಲಾತ್ ತೊಗೊಳ್ಳಿ. ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ಕ್ಲಾತಿಗೆ ಅಜ್ವಾನವನ್ನು ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ 1 ಇಂಚಿಂದು ಸ್ವಲ್ಪ ದೊಡ್ಡದು ಪಚ್ಚಕರ್ಪೂರವನ್ನು ಹಾಕ್ಕೋಬೇಕು. ನೋಡಿ ಈ ಥರ ತುಂಬಾ ಬೇಗ ರಿಲ್ಯಾಕ್ಸ್ ಆಗುತ್ತೆ, ಕಫ ಬೇಗ ಕರಗತ್ತೆ, ಮತ್ತು ತುಂಬ ನಿಮಗೆ ಉಸಿರಾಟ ಪ್ರಾಬ್ಲಮ್ ಆಗ್ತಿರುತ್ತೆ ಅಂಥವ್ರಿಗೂ ತುಂಬಾ ಒಳ್ಳೆಯದು. ನೋಡಿ ಈ ಥರ ಗಂಟು ಹಾಕಬೇಕು, ಈ ಥರ ಗಂಟು ಥರ ಮಾಡ್ಕೋಬೇಕು. ಇದನ್ನು ನಾವೇನು ಮಾಡಬೇಕು ಅಂತಂದರೆ ಗಂಟು ಬಿಚ್ಚಬಾರ್ದು, ಟೈಟಾಗಿ ನೀಟಾಗಿ ಕಟ್ಕೊಳ್ಳಿ. ಈ ಥರ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಗಂಟು ನೀಟಾಗಿ ಬರಬೇಕು. ನೀವು ಬೇಕಾದರೆ ಒಂದು 2-3 ಸ್ಪೂನ್ ಬೇಕಾದ್ರೆ ಅಜ್ವಾನ ಜಾಸ್ತಿ ಹಾಕ್ಕೋಬೋದು. ಈ ಗಂಟನ್ನು ನೀವು ಒಂದು ರೊಟ್ಟಿ ಮಾಡ್ತೀವಲ್ಲ ಹಂಚು, ಇಲ್ಲ ದೋಸೆ ಹಂಚಾದರೂ ಬರುತ್ತೆ, ಆದಷ್ಟು ರೊಟ್ಟಿ ಹಂಚು ತೊಗೊಳ್ಳಿ. ಅದರಲ್ಲಿ ನೀವು ಗಂಟನ್ನು ಬಿಸಿ ಮಾಡಬೇಕು. ಸ್ವಲ್ಪ ಹಂಚು ಬಿಸಿ ಆದ ತಕ್ಷಣ ಈ ಗಂಟನ್ನು, ಅಜ್ವಾನದ ಮತ್ತು ಕರ್ಪೂರದ ಗಂಟನ್ನು ಸ್ವಲ್ಪ ಹೀಗೆ ಲೈಟಾಗಿ ಬಿಸಿ ಮಾಡಬೇಕು. ತುಂಬ ಬಿಸಿ ಮಾಡಬೇಡಿ, ಲೈಟಾಗಿ, ಅಂದರೆ ನಮ್ಮ ಕೈಯಲ್ಲಿ ನಾವು ನೋಡ್ಕೋಬೇಕು ಅಂದಾಜು ಹೇಗೆ ಬಿಸಿ ಆಗಿದೆಯೋ ಅಂತ ಹೇಳಿ. ಆಮೇಲೆ ತುಂಬ ಬಿಸಿ ಮಾಡಿಬಿಟ್ರೆ ಸ್ಕಿನ್ ಎಲ್ಲ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ನೀವು ಇದನ್ನು ಎದೆಗೆ ಶಾಖ ಕೊಡಬೇಕಾಗತ್ತೆ. ಅದಕ್ಕೆ ಏನು ಮಾಡಬೇಕು, ಫಸ್ಟು ಎದೆಗೆ ನೀವು ನೀಮ್ ಆಯಿಲ್ ಅಂದರೆ ಕಹಿಬೇವಿನ ಎಣ್ಣೆಯನ್ನು ನೀಟಾಗಿ ಅಪ್ಲೈ ಮಾಡಿ ಒಂದು ಸಲ ಲೈಟಾಗಿ ಮಸಾಜ್ ಮಾಡಿ, ಆಮೇಲೆ ಈ ಗಂಟನ್ನು ನೀವು ಬಿಸಿ ಮಾಡಿದಂತಹ ಲೈಟಾಗಿ ಬಿಸಿ ಮಾಡಿದಂಥ ಗಂಟಿನ ಶಾಖವನ್ನು ನೀವು ಕೊಡಬೇಕು. ಹೀಗೆ ಇಡಬೇಕು ಎದೆ ಮೇಲೆ. ಇದರಿಂದ ಎದೆಯಲ್ಲಿರುವಂಥ ಕಫ ಎಲ್ಲ ಕರಗ್ಬಿಟ್ಟು ಸರಾಗವಾಗಿ ಉಸಿರಾಟ ಮಾಡುವ ಹಾಗೆ ಆಗತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆದಂಥ ಮೆಥಡ್ ಇದೆ ಅಂತೇಳಿ. ಹಾಗೆ ಮಕ್ಕಳಿಗೆ ಒಂದೊಂದು ಸಲ ಹೊಟ್ಟೆ ನೋವು ಬಂದುಬಿಡುತ್ತೆ, ಹೆಚ್ಚು ಕಡಿಮೆ ತಿಂದಿರ್ತಾರೆ, ಡೈಜೆಷನ್ ಆಗೋಲ್ಲ, ಗ್ಯಾಸ್ ಆದಂಗಾಗಿ ಹೊಟ್ಟೆ ಉಬ್ರಿಸ್ದಂಗೆ ಆಗಿರುತ್ತೆ, ರಾತ್ರಿ ಎಲ್ಲ ಒಂದೊಂದು ಸಲ ಅಳ್ತಾನೆ ಇರ್ತಾರೆ. ಇದಕ್ಕೂ ಸಹಿತ ಇದೇ ಥರ ಮೆಥಡನ್ನು ಮಾಡ್ಬೋದು. ಮಕ್ಕಳ ಹೊಟ್ಟೆಗೆ ಹರಳೆಣ್ಣೆನ ಚೆನ್ನಾಗಿ ನೀವು ಹರಳೆಣ್ಣೆಯಿಂದ ಮಾಲಿಷ್ ಮಾಡಬೇಕು, ಮತ್ತು ಹೊಕ್ಕಳಿಗೆ ಸಹಿತ ಸ್ವಲ್ಪ ಹರಳೆಣ್ಣೆನ ಹಚ್ಚಬೇಕು. ಆಮೇಲೆ ಈ ಗಂಟು ಇರುತ್ತಲ್ಲ, ಇದನ್ನು ನೀವು ಲೈಟಾಗಿ ಬಿಸಿ ಮಾಡಿಬಿಟ್ಟು ಮಕ್ಕಳ ಹೊಟ್ಟೆ ಮೇಲೆ ಶಾಖ ಕೊಡೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಆಗ್ತಾ ಇದ್ದರೆ ಅದು ರಿಲ್ಯಾಕ್ಸ್ ಆಗುತ್ತೆ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ತುಂಬಾ ಇದರಿಂದ ಉಪಯೋಗ ಇದೆ. ಈಗಂತೂ ಡಾಕ್ಟರ್ ಹತ್ರ ಪದೇ ಪದೇ ಹೋಗ್ಲಿಕ್ಕೆ ಹೋಗೋದಿಲ್ಲ. ಇಂತಹ ಮನೆಮದ್ದನ್ನು ನಾವು ಆರಾಮಾಗಿ ಮಾಡ್ಕೋಬೋದು. ನೋಡಿ, ಕೆಲವರಿಗೆ ಯಾವಾಗಲೂ ಉಸಿರಾಟದ ಪ್ರಾಬ್ಲಮ್ ಇರುತ್ತೆ, ಎಲ್ಲೋ ಅಫ್ಸ್ಟಿಯರ್ಗೆ ಹತ್ತಿರ್ತಾರೆ. ಇಲ್ಲ, ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ, ನೀವು ಯಾವುದಾದ್ರೂ ಗುಡ್ಡ ಬೆಟ್ಟಗಳನ್ನು ನೀವು ಹತ್ತೋ ಟೈಮಲ್ಲಿ ಈ ಥರ ಗಂಟನ್ನು ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ಸ್ವಲ್ಪ ಏದುಸಿರು ಅಂತೀವಿ ನಾವು, ಉಸಿರಾಟದ ಪ್ರಾಬ್ಲಮ್ ಆಗುತ್ತೆ. ಆ ಟೈಮಲ್ಲಿ ಇಂಥ ಗಂಟಿದ್ರೆ ಅದರ ವಾಸನೆಯನ್ನು ನೀವು ತೊಗೊಳ್ತಾ ಬಂದರೆ ನಿಮಗೆ ಎದೆಯಲ್ಲಿ ರಿಲ್ಯಾಕ್ಸ್ ಆಗುತ್ತೆ. ಜೊತೆಗೆ ಡೈರೆಕ್ಟಾಗಿ ಶೀತ ಆಗಿದ್ರೆ ಮೂಗು ಕಟ್ಟಿದ್ರು ಸಹಿತ ಈ ಗಂಟಿನ ವಾಸನೆಯನ್ನು ತೊಗೋಬೋದು. ಆದರೆ ಪ್ಯೂರ್ ಆದಂಥ ಪಚ್ಚಕರ್ಪೂರವನ್ನೇ ನಾವು ಅವಾಗ ಯೂಸ್ ಮಾಡ್ಕೋಬೇಕು. ಹಾಗಾದರೆ ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ಲೈಕ್ ಕೊಡ್ತೀರಾ ತಾನೇ? ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪುತ್ತೆ. ಈಗಂತೂ ಚಿಕ್ಕವರಿಂದ ದೊಡ್ಡವರೆಲ್ಲರೂ ಹುಷಾರಾಗಿ ಮೂವ್ ಮಾಡಬೇಕು. ಎಲ್ಲರೂ ಹುಷಾರಾಗಿರಿ. ಟೇಕ್ ಕೇರ್, ಬಾಯ್.